ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹವ್ಯಕ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಇಡ್ಲಿ ಉಪ್ಪಿಟ್ಟನ್ನು ಮಾಡೋಣ, ಅಂದರೆ ಇಡ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಡ್ಲಿ ಒಗ್ಗರಣೆಗೆ ಇಡ್ಲಿ ಮಾಡಿ ಒಂದು ದಿನ ಆಗಿರಬೇಕು, ಅದೇ ದಿನ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ನಾನು ಇಂಗ್ಮೆಣಸಿನಿಂದ ಇಡ್ಲಿ ಒಗ್ಗರಣೆ ಮಾಡ್ತೇನೆ. ನಿಮ್ಮ ಹತ್ರ ಇಂಗ್ಮೆಣಸು ಇಲ್ಲ ಅಂತ ಹೇಳಾದರೆ ನೀವು ಹಸಿ ಮೆಣಸು ಅಥವಾ ಒಣಮೆಣಸನ್ನು ಉಪಯೋಗಿಸ್ಕೊಳ್ಳಿ. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಯಾವ ಎಣ್ಣೆ ಹಾಕಿದ್ರೂ ಪರವಾಗಿಲ್ಲ, ನಾನು ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ನಾನು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಮುಷ್ಟಿ ಶೇಂಗಾ, ಶೇಂಗಾ ಸ್ವಲ್ಪ ಹುರಿದ ಮೇಲೆ ಸಾಸಿವೆ, ಉದ್ದಿನ ಬೇಳೆ, ಈಗ 4-5 ಇಂಗ್ ಮೆಣಸು ಅಥವಾ ಮಜ್ಜಿಗೆ ಮೆಣಸು ಅಂತ ಹೇಳ್ತೇವಲ್ವ ಅದನ್ನು ಹಾಕ್ತೇನೆ. ಮೆಣಸು ಗರ್ಗರಿ ಆಗೋ ತನಕ ಹುರ್ಕೊಳ್ತೇನೆ. ಮೆಣಸು ಹುರಿದ ಮೇಲೆ ಒಗ್ಗರಣೆ ಸೊಪ್ಪು, ಸ್ವಲ್ಪ ಅರಿಶಿಣ ಪುಡಿ, ಕೊನೆಯದಾಗಿ ಇಂಗು. ಇದನ್ನು ಚೆನ್ನಾಗಿ ಹುರ್ಕೊಂಡು ನಾವು ತಗೊಂಡಿರೋ ಇಡ್ಲಿಯನ್ನು ಪುಡಿ ಪುಡಿ ಮಾಡಿಕೊಂಡು ಪುಡಿ ಮಾಡಿಕೊಂಡಿರೋ ಇಡ್ಲಿಯನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಂಗಿನಕಾಯಿ ತುರಿಯನ್ನು ಹಾಕಿದ್ರೆ ನಮ್ಮ ಇಡ್ಲಿ ಒಗ್ಗರಣೆ ಸಿದ್ಧ.